ನೀವು ಇಷ್ಟಪಡೋ ವ್ಯಕ್ತಿ ನಿಮ್ಮನ್ನು ಕೂಡ ಇಷ್ಟಪಡ್ತಾರೋ ಇಲ್ವೋ ಅನ್ನೋ ಡೌಟ್ ನಿಮ್ಮಲ್ಲಿ ತುಂಬಾ ಜನಕ್ಕೆ ಬಂದಿರುತ್ತೆ. ಸೊ ಅದನ್ನ ತಿಳ್ಕೊಳ್ಳೋದು ಹೇಗೆ ಗೊತ್ತಾ? ಯಾವುದೇ ಇಬ್ಬರು ಫ್ರೆಂಡ್ಸ್ ಯಾರೇ ಇರಲಿ, ಎಲ್ಲರಿಗೂ ಇದು ಅನ್ವಯ. ಸೊ ಎಲ್ಲಾದ್ರೂ ಗ್ರೂಪ್ ಅಲ್ಲಿ ಇದ್ದಾಗ, ಸ್ಕೂಲ್, ಕಾಲೇಜ್, ಪಾರ್ಟಿ, ಫಂಕ್ಷನ್, ಫ್ಯಾಮಿಲಿ ಗ್ಯಾದರಿಂಗ್ ಅಥವಾ ಆಫೀಸ್ ಅಲ್ಲಿ ಎಲ್ಲಾದ್ರೂ ಆಗ್ಲಿ, ಅಲ್ಲಿ ಗ್ರೂಪ್ ಅಲ್ಲಿ ನಾರ್ಮಲ್ ಆಗಿ ಏನಾದ್ರೂ ಕಾಮಿಡಿ ವಿಷಯ ಅಥವಾ ಯಾರಾದ್ರೂ ಕಾಮಿಡಿ ಮಾಡ್ಬೇಕಾದ್ರೆ ನಿಮ್ಗೆ ಯಾರಂದ್ರೆ ಇಷ್ಟನೋ ಅವರ ಮುಖ ಒಂದ್ಸರಿ ಸರಿಯಾಗಿ ನೋಡಿ. ಆ ಟೈಮಲ್ಲಿ ಅವರು ಕೂಡ ನಿಮ್ಮನ್ನು ನೋಡ್ತಾ ನಗುತ್ತಿದ್ರೆ ಅವರಿಗೆ ನೀವಂದ್ರೆ ಇಷ್ಟ. ಯಾಕಂದ್ರೆ ಆ ರೀತಿ ಖುಷಿ ಟೈಮಲ್ಲಿ ಅವರ ನಗುವನ್ನು ಅವರು ಇಷ್ಟಪಡೋರ ಜೊತೆ ಹಂಚಿಕೊಳ್ಳೋಕೆ ಇಷ್ಟಪಡ್ತಾರೆ. ಬರೀ ಇಷ್ಟೇ ಅಲ್ಲ, ಒಂದ್ ವೇಳೆ ಅದೇ ರೀತಿ ಗ್ರೂಪ್ ಅಲ್ಲಿ ಇದ್ದಾಗ ಯಾರಾದ್ರೂ ನಿಮ್ಮನ್ನು ರ್ಯಾಕ್ ಮಾಡುವಾಗ ಅಥವಾ ನಿಮ್ಗೆ ಅವಮಾನ ಮಾಡುವಾಗ ನಿಮ್ಮನ್ನು ಇಷ್ಟಪಡೋರನ್ನು ಒಂದ್ಸರಿ ಸರಿಯಾಗಿ ನೋಡಿ. ಅವರು ನಿಮ್ಮ ಮುಖ ನೋಡ್ತಾ ಬೇಜಾರಲ್ಲಿರ್ತಾರೆ. ಯಾಕಂದ್ರೆ ಅವರು ಇಷ್ಟಪಡೋ ನಿಮ್ಗೆ ಯಾರಾದ್ರೂ ಅವಮಾನ ಮಾಡಿದ್ರೆ ಅದು ಅವರಿಗೆ ಇಷ್ಟ ಆಗಲ್ಲ. ಸೊ ನೆಕ್ಸ್ಟ್ ಟೈಮ್ ನೀವು ಇಷ್ಟಪಡೋ ಮುಖದಲ್ಲಿ ಈ ಫ್ಯಾಟ್ ಚೆಕ್ ಮಾಡಿ. ಒಂದ್ ವೇಳೆ ನೀವು ಈ ಫ್ಯಾಟ್ ಫಸ್ಟ್ ಟೈಮ್ ಹೇಳ್ತಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಪ್ರೆಸ್ ದ ಬೆಲ್ ಐಕಾನ್. ಸಾಮಾನ್ಯವಾಗಿ ನಾವೆಲ್ಲ ನೋಡಿರ್ತೀವಿ ಅಥವಾ ಹೇಳಿರ್ತೀವಿ ಅಂದ್ರೆ ಹಲ್ಲಿ ಮೇಲೆ ಯಾರಾದ್ರೂ ಅಟ್ಯಾಕ್ ಮಾಡಿದ್ರೆ ಅವು ತನ್ನಷ್ಟಕ್ಕೆ ತಾನೇ ಅದರ ಬಾಲವನ್ನು ಅತ್ತರಿಸಿ ಬಿಡುತ್ತೆ. ಯಾಕಂದ್ರೆ ಪ್ರಿಡೇಟರ್ ಆ ಬಾಲದ ಮೇಲೆ ದಾಳಿ ಮಾಡುವಾಗ ಅವು ತಪ್ಪಿಸಿಕೊಳ್ಳುತ್ತೆ. ಆದ್ರೆ ಈ ಹಲ್ಲಿಗೆ ಆ ಬಾಲ ಆದಷ್ಟು ಬೇಗ ಮತ್ತೆ ಬೆಳೆಯುತ್ತೆ, ಅಂದ್ರೆ ರೀಜನರೇಟ್ ಆಗುತ್ತೆ. ಈ ರೀತಿ ದೇಹದ ಪಾರ್ಟ್ಸ್ ರೀಜನರೇಟ್ ಆಗುವ ಸ್ಪೀಶೀಸ್ ಅನ್ನು ಪ್ಲೆನೇರಿಯಾ ಅಂತಾರೆ. ಆಕ್ಚುಲಿ ನಮ್ಮ ದೇಹದಲ್ಲಿ ಲಿವರ್ ಗೆ ಏನಾದ್ರೂ ಡ್ಯಾಮೇಜ್ ಆಗಿ ಅದನ್ನು ಅಟ್ ಮಾಡಿದ್ರೆ ಆಲ್ಮೋಸ್ಟ್ 50% ಲಿವರ್ ಮತ್ತೆ ರೀಜನರೇಟ್ ಆಗುತ್ತೆ. ಮನುಷ್ಯನ ದೇಹದಲ್ಲಿ ಬೇರೆ ಯಾವ ಪಾರ್ಟ್ ಕೂಡ ಮತ್ತೆ ಬೆಳೆಯಲ್ಲ, ಆದ್ರೆ ಪ್ಲಾಟ್ಫಾರ್ಮ್ ಮಾತ್ರ ತನ್ನ ದೇಹದಿಂದ ತಲೆ ಅಟ್ಟಾದ್ರೂ ಅದು ಮತ್ತೆ ರೀಜನರೇಟ್ ಆಗುತ್ತೆ. ಬರೀ ಇಷ್ಟೇ ಅಲ್ಲ, ಆ ಹೊಸ ತಲೆಯಲ್ಲಿ ಹೊಸ ಬ್ರೈನ್ ಕೂಡ ರೀಜನರೇಟ್ ಆಗುತ್ತೆ. ಆದ್ರೂ ಆ ಹೊಸ ಬ್ರೈನ್ ಅಲ್ಲಿ ಹಳೆಯ ನೆನಪು ಕೂಡ ಹಾಗೆ ಇರುತ್ತೆ. ಆದ್ರೆ ಫ್ರೆಂಡ್ಸ್, ವಿಜ್ಞಾನಿಗಳ ಪ್ರಕಾರ ಈ ಪ್ಲಾಟ್ಫಾರ್ಮ್ ಗೆ ತಲೆ ಜೊತೆ ಸ್ಲಿಟೇರಿಯಂ ಎಂಬ ಪಾರ್ಟ್ ಅಟ್ಟಾದ್ರೆ ಆ ತಲೆ ಮತ್ತೆ ಬೆಳೆಯಲ್ಲ. ನಾವೆಲ್ಲರೂ ಕಾರ್ ಮತ್ತು ಏರೋಪ್ಲೇನ್ ನೋಡಿದ್ದೀವಿ, ಆದ್ರೆ ಆ ಎರಡು ಒಂದರಲ್ಲೇ ಇದ್ರೆ ಎಷ್ಟು ಅದ್ಭುತ ಅಲ್ವಾ? ಸ್ಲೊವೇನಿಯಾ ದೇಶದಲ್ಲಿ ಈ ರೀತಿಯ ಒಂದು ಫ್ಲೈಯಿಂಗ್ ಕಾರ್ ಪ್ರಿಪೇರ್ ಮಾಡಿದ್ದಾರೆ. ಇದರ ಹೆಸರು ಏರ್ ಆರ್. ಈ ಕಾರ್ 190 km/h ಸ್ಪೀಡ್ ಅಲ್ಲಿ ಗಾಳಿಯಲ್ಲಿ ಹಾರಬಲ್ಲದು. ಈ ಏರ್ ಆರ್ ಮೊಟ್ಟ ಮೊದಲ ಬಾರಿಗೆ ಸ್ಲೊವೇನಿಯಾದ ನಿತ್ರಾ ಏರ್ಪೋರ್ಟ್ ಇಂದ ಸುಮಾರು 35 ನಿಮಿಷದಲ್ಲಿ ಬ್ರಟಿಸ್ಲಾವಾ ಏರ್ಪೋರ್ಟ್ ಗೆ ಲ್ಯಾಂಡ್ ಆಯಿತು. ಈ ಏರ್ ಆರ್ ಮಾಮೂಲಿ ಆರ್ ರೀತಿ ನೆಲದಲ್ಲಿ ಟ್ರಾವೆಲ್ ಮಾಡುತ್ತೆ. ಆ ನಂತರ ಕೇವಲ 3 ಮಿನಿಟ್ಸ್ ಅಲ್ಲಿ ಅದರ ವಿಂಗ್ಸ್ ಓಪನ್ ಆಗುತ್ತೆ ಮತ್ತು ಅದು ಏರೋಪ್ಲೇನ್ ರೀತಿ ಹಾರಬಲ್ಲದು. ಈಗ ಸದ್ಯಕ್ಕೆ ಈ ಆರ್ 40 ಗಂಟೆಯ ಟೆಸ್ಟ್ ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಿದೆ. ಲೈನ್ ವಿಷನ್ ಎಂಬ ಕಂಪನಿ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡಿತ್ತು ಮತ್ತು ಅದರ ಸಿಇಒ ಉದ್ದು ಆ ಕಾರಲ್ಲಿ ಕೂತು ಟೆಸ್ಟ್ ಮಾಡಿದ್ರು. ಅವರ ಕಾರ್ ಮೇಲೆ ಎಷ್ಟು ನಂಬಿಕೆ ಇದ್ರೆ ಸ್ವತಃ ಅವರೇ ಆ ಕಾರಲ್ಲಿ ಕೂತು ಟೆಸ್ಟ್ ಮಾಡ್ತಾರೆ ಅಲ್ವಾ? ರಿಯಲಿ ಹ್ಯಾಟ್ಸ್ ಆಫ್. ನೀವು ಇದುವರೆಗೂ ಎಷ್ಟೋ ಫೋಬಿಯಾ ಬಗ್ಗೆ ಹೇಳಿರ್ತೀರಾ, ಆದ್ರೆ ಈ ಫೋಬಿಯಾ ತುಂಬಾ ವಿಚಿತ್ರ. ಯಾಕಂದ್ರೆ ವಯಸ್ಸಲ್ಲಿರೋ ಹುಡುಗರಿಗೆ ಹುಡುಗಿಯರ ಮೇಲೆ ಎಷ್ಟೋ ಅಟ್ರಾಕ್ಷನ್ ಇರುತ್ತೆ, ಆದ್ರೆ ಈ ಹೆಸರಿನ ರೇರ್ ಫೋಬಿಯಾ ಇರೋ ಹುಡುಗರಿಗೆ ತುಂಬಾ ಸುಂದರ ಹುಡುಗಿ ಅಂದ್ರೆ ಸಿಕ್ಕಾಪಟ್ಟೆ ಭಯ. ಇದರ ಮತ್ತೊಂದು ಹೆಸರು ವೆನುಸ್ಟಾ ಫೋಬಿಯಾ. ಈ ಫೋಬಿಯಾ ಬರೋಕ್ಕೆ ಮುಖ್ಯ ಕಾರಣ ಸೋಷಿಯಲ್ ಅನೆಕ್ಸಿಟಿ ಡಿಸಾರ್ಡರ್. ಅಂದ್ರೆ ಸಾಮಾನ್ಯವಾಗಿ ಒಂದು ಹುಡುಗ ಒಂದು ಹುಡುಗಿಯನ್ನು ನೋಡಿದಾಗ ಆತನ ಮನಸ್ಸಲ್ಲಿ ಈ ರೀತಿ ಅಂದುಕೊಳ್ತಾನೆ, ನಾನು ಚೆನ್ನಾಗಿದ್ದೀನೋ ಇಲ್ವೋ, ಆ ಹುಡುಗಿ ನನ್ನ ಬಗ್ಗೆ ಯಾವ ರೀತಿ ಅಂದ್ಕೊಳ್ತಾಳೋ ಏನೋ ಅಂತ ಅನವಶ್ಯಕ ಯೋಚನೆಯಿಂದ ಹುಡುಗರು ಭಯ ಬೀಳ್ತಾರೆ. ಇದೇ ಕಾರಣಕ್ಕೆ ಈ ಫೋಬಿಯಾ ಬರುತ್ತೆ ಅಂತ ಡಾಕ್ಟರ್ ಗಳು ಹೇಳ್ತಿದ್ದಾರೆ. ಒಂದ್ ವೇಳೆ ನಿಮ್ಮಲ್ಲಿ ಯಾರಿಗಾದ್ರೂ ಈ ಫೋಬಿಯಾ ಇದ್ರೆ ಕಾಮೆಂಟ್ ಮಾಡಿ. ಆಂಡ್ರಾಯ್ಡ್ಗೆ ಕಂಪೇರ್ ಮಾಡಿದ್ರೆ ಆಪಲ್ ಐಫೋನ್ ಬರೀ ದುಡ್ಡಲ್ಲಿ ಮಾತ್ರ ದುಬಾರಿ ಅಲ್ಲ, ಆಂಡ್ರಾಯ್ಡ್ ಇಂತ ಸಿಕ್ಕಾಪಟ್ಟೆ ಸೆಕ್ಯೂರ್. ಒಂದ್ ವೇಳೆ ನೀವು ಐಫೋನ್ ಪಾಸ್ವರ್ಡ್ ಮರೆತು ಬಿಟ್ರೆ ಆ ಫೋನ್ ಓಪನ್ ಮಾಡೋದು ತುಂಬಾ ಕಷ್ಟ. ಓನ್ಲಿ ಆ ಫೋನ್ ಓನರ್ ಮಾತ್ರ ಅದನ್ನು ಓಪನ್ ಮಾಡಬಹುದು. ಅಂದ್ರೆ ಪಾಸ್ವರ್ಡ್ ಗೊತ್ತಿದ್ರೆ ನೀವು ಕೂಡ ಓಪನ್ ಮಾಡಬಹುದು, ಆದ್ರೆ ನೀವು ಪರ್ಸನಲ್ ಈ ಆಪಲ್ ಕಂಪನಿಗೆ ರಿಕ್ವೆಸ್ಟ್ ಮಾಡಿದ್ರು ಅವರು ಅದನ್ನ ಓಪನ್ ಮಾಡಲ್ಲ. ಅಂದ್ರೆ ಪಾಸ್ವರ್ಡ್ ಇಲ್ಲ ಅಂದ್ರೆ ಯಾರು ಕೂಡ ಅದನ್ನು ಓಪನ್ ಮಾಡೋಕೆ ಸಾಧ್ಯವಿಲ್ಲ. ಯಾಕಂದ್ರೆ 2015 ಲಿಯೋನಾರ್ಡೋ ಎಂಬ ವ್ಯಕ್ತಿ ಸತ್ತು ಹೋದ ಮಗನ ಐಫೋನ್ ಅನ್ನು ಅನ್ಲಾಕ್ ಮಾಡುವಂತೆ ಆಪಲ್ ಕಂಪನಿಗೆ ರಿಕ್ವೆಸ್ಟ್ ಮಾಡಿದ್ರು. ಆ ಫೋನ್ ಅಲ್ಲಿ ತನ್ನ ಮಗನ ಫೋಟೋಸ್, ವಿಡಿಯೋಸ್, ಆತನ ಆಲ್ ರೆಕಾರ್ಡ್ಸ್ ಎಲ್ಲವೂ ಇತ್ತು. 6 ತಿಂಗಳ ಹಿಂದೆ ಆತನಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾದ್ಮೇಲೆ ತನ್ನ ತಂದೆಯ ಫಿಂಗರ್ ಪ್ರಿಂಟ್ ಅನ್ನು ಸೆಟ್ ಮಾಡಿದ್ದ ಆ ಮಗ. ಬಟ್ ಸ್ವಿಚ್ ಆಫ್ ಮಾಡಿ ಆನ್ ಮಾಡಿದ್ರೆ ಮೈನ್ ಓನರ್ ಫಿಂಗರ್ ಪ್ರಿಂಟ್ ಬೇಕೇ ಬೇಕು. ಈ ವಿಷಯ ಗೊತ್ತಿಲ್ಲದೆ ಆ ತಂದೆ ಅದನ್ನು ಸ್ವಿಚ್ ಆಫ್ ಮಾಡಿ ಆನ್ ಮಾಡಿದ್ಮೇಲೆ ಅದು ಓಪನ್ ಆಗ್ತಿಲ್ಲ. ಕೊನೆಗೆ ಹೇಗೋ ಕಷ್ಟಪಟ್ಟು ಆಪಲ್ ಸಿಇಒ ಟಿಮ್ ಅವರಿಗೆ ಲೆಟರ್ ಬರೆದ್ರು, ಆದ್ರೆ ಆ ಟಿಮ್ ಅವರು ಕೂಡ ಅದನ್ನು ಓಪನ್ ಮಾಡಲ್ಲ ಅಂತ ಹೇಳ್ಬಿಟ್ರು.
ಸೊ ಐಫೋನ್ ಎಷ್ಟು ಸೆಕ್ಯೂರ್ ಅಲ್ವಾ? ಐಫೋನ್ ಅಷ್ಟು ದುಬಾರಿ ಆದ್ರೂ ಅಷ್ಟೊಂದು ಸೇಲ್ ಆಗೋಕ್ಕೆ ಮುಖ್ಯ ಕಾರಣ ಅದರ ಸೆಕ್ಯೂರಿಟಿ. ಸೊ ಈ ಫ್ಯಾಕ್ಟ್ ಸುಳ್ಳು ಅಂತ ಕೆಲವರು ವಾದ ಮಾಡ್ತಾರೆ. ಬೇಕಂದ್ರೆ ನಿಮ್ಮಲ್ಲಿ ಯಾರಾದ್ರೂ ಐಫೋನ್ ಯೂಸ್ ಮಾಡ್ತಿದ್ರೆ ಅದರ ಪಾಸ್ವರ್ಡ್ ಹಾಕದೆ ನೀವು ಓಪನ್ ಮಾಡೋಕೆ ಟ್ರೈ ಮಾಡಿ, ಅಥವಾ ಎಲ್ಲಾದ್ರೂ ಆಪಲ್ ಶೋರೂಮ್ ಅಲ್ಲಿ ಅದರ ಪಾಸ್ವರ್ಡ್ ಇಲ್ಲದೆ ಅದನ್ನು ಓಪನ್ ಮಾಡೋಕೆ ಟ್ರೈ ಮಾಡಿ, ಆದ್ರೆ ಅನ್ಲಾಕ್ ಮಾಡೋಕೆ ಚಾನ್ಸೇ ಇಲ್ಲ. ಸೊ ದಟ್ಸ್ ವೈ ಆಪಲ್ ಈಸ್ ಬೆಸ್ಟ್. ಆಸ್ಟ್ರೇಲಿಯನ್ ಕ್ರಿಕೆಟರ್ ಡೇವಿಡ್ ವಾರ್ನರ್ ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ತುಂಬಾ ಸೈಲೆನ್ಸ್ ಪ್ಲೇಯರ್. ಇವರ ಪೂರ್ತಿ ಹೆಸರು ಡೇವಿಡ್ ಆಂಡ್ರೂ ವಾರ್ನರ್. 27 ಅಕ್ಟೋಬರ್ 1986 ಆಸ್ಟ್ರೇಲಿಯಾದ ಪೆಡ್ಡಿಂಗ್ಟನ್ ಅಲ್ಲಿ ಹುಟ್ಟಿದ ಇವರು ಮೊದಲಿಗೆ ಕ್ರಿಕೆಟ್ ಅಲ್ಲಿ ಆಡೋಕೆ ಒಪ್ಪಿರಲಿಲ್ಲ. ಆಮೇಲೆ ಕೆಲವು ಕಾರಣಾಂತರಗಳಿಂದ ಕ್ರಿಕೆಟ್ ಗೆ ಅನುಮತಿ ಕೊಟ್ಟಿದ್ರು. ಆದ್ರೆ ಇವರು ಆಕ್ಚುಲಿ ರೈಟ್ ಹ್ಯಾಂಡ್ ಪ್ಲೇಯರ್. ಬಟ್ ಒಂದ್ಸಾರಿ ಸಿಡ್ನಿ ಕೋಸ್ಟಲ್ ಕ್ರಿಕೆಟ್ ಅಲ್ಲಿ ಅಂಡರ್ 16 ಮ್ಯಾಚ್ ಆಡುವಾಗ ಆ ಮ್ಯಾಚ್ ಅಲ್ಲಿ ಸತತ ಈ ಲೆಫ್ಟ್ ಹ್ಯಾಂಡ್ ಅಲ್ಲಿ ತಿರುಗಿ ಆಟ ಆಡಿದ್ರು. ಇದರಿಂದ ವಾರ್ನರ್ ತಾಯಿ ಅವರನ್ನು ಪೂರ್ತಿ ಲೆಫ್ಟ್ ಹ್ಯಾಂಡ್ ಅಲ್ಲಿ ಆಡುವಂತೆ ಒತ್ತಾಯ ಮಾಡ್ತಾರೆ. ಈ ರೀತಿ ವಾರ್ನರ್ ಈಗ ಲೆಫ್ಟ್ ಹ್ಯಾಂಡ್ ಅಲ್ಲಿ ಆಟ ಆಡ್ತಿದ್ದಾರೆ. ಇವರ ಬಗ್ಗೆ ಇನ್ನೊಂದು ಫ್ಯಾಕ್ಟ್ ಏನ್ ಗೊತ್ತಾ? ಯಾವುದೇ ಒಬ್ಬ ವ್ಯಕ್ತಿ ಇಂಟರ್ನ್ಯಾಷನಲ್ ಮ್ಯಾಚ್ ಆಡ್ಬೇಕು ಅಂದ್ರೆ ಅವರು ಖಚಿತವಾಗಿ ಫಸ್ಟ್ ಕ್ಲಾಸ್ ಕ್ರಿಕೆಟ್ ಮ್ಯಾಚ್ ಆಡ್ಲೇಬೇಕು. ಆದ್ರೆ ಈ ಪ್ರಪಂಚದಲ್ಲಿ ಫಸ್ಟ್ ಕ್ಲಾಸ್ ಮ್ಯಾಚ್ ಆಡದೆ ನೇರವಾಗಿ ಇಂಟರ್ನ್ಯಾಷನಲ್ ಮ್ಯಾಚ್ ಆಡಿದ ಮೊದಲ ಮತ್ತು ಎಐ ಪ್ಲೇಯರ್ ಈ ವಾರ್ನರ್. ಆ ರೀತಿ ನೇರವಾಗಿ ಎಂಟ್ರಿ ಕೊಡೋಕೆ ಮುಖ್ಯ ಕಾರಣ ಅವರ ಬ್ಯಾಟಿಂಗ್ ಸ್ಕಿಲ್. June 2, 2003 ಮಾರ್ಸ್ ಎಕ್ಸ್ಪ್ರೆಸ್ ಎಂಬ ಸ್ಪೇಸ್ ಕ್ರಾಫ್ಟ್ ಅನ್ನು ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಇಎಸ್ಎ ಕಜಕಿಸ್ತಾನ ಬೈಯೋನೋರ್ ಎಂಬ ಲಾಂಚ್ ಸೈಟ್ ಇಂದ ಸೊಯೋಜ್ FG ಫ್ರೇರೆಟ್ ಎಂಬ ರಾಕೆಟ್ ಮೂಲಕ ಲಾಂಚ್ ಮಾಡಿತ್ತು. ಈ ಸ್ಪೇಸ್ ಕ್ರಾಫ್ಟ್ 2 parts ಅನ್ನು ಒಳಗೊಂಡಿದೆ, ಮಾರ್ಸ್ ಎಕ್ಸ್ಪ್ರೆಸ್ ಆರ್ಬಿಟರ್ ಮತ್ತು BL-2. ಈ ಮಾರ್ಸ್ ಮೇಲೆ ಎಕ್ಸೋ ಬಯಾಲಜಿ ಮತ್ತು ಜಿಯೋ ಕೆಮಿಸ್ಟ್ರಿ ರಿಸರ್ಚ್ ಮಾಡಲು ವಿನ್ಯಾಸಗೊಳಿಸಲಾದ ಲ್ಯಾಂಡರ್ ಮಾರ್ಸ್ ನ ಮೇಲ್ಮೈಗೆ ಸೇರಿಕೊಂಡ ಮೇಲೆ ಲ್ಯಾಂಡರ್ ಸಂಪೂರ್ಣವಾಗಿ ನಿಯೋಜಿಸಲು ಫೈಲ್ ಆದ್ರೂ ಕೂಡ ಈ ಆರ್ಬಿಟರ್ 2004 ವೈಜ್ಞಾನಿಕ ಅಳತೆಗಳನ್ನು ಸರಿಯಾಗಿ ಮಾಡ್ತಿದೆ. ಹೈಟ್ ರೆಸಲ್ಯೂಷನ್ ಇಮೇಜಿಂಗ್, ಸರ್ಫೇಸ್ ಮೈನೋರಾಜಿಕಲ್ ಮ್ಯಾಪಿಂಗ್, ವಾಯುಮಂಡಲದ ಪರಿಚಲನೆ ಮತ್ತು ಸಂಯೋಜನೆಯ ನಿಖರ ನಿರ್ಣಯ ಹಾಗೂ ಮತ್ತು ಅಂತರಗ್ರಹದ ಮಾಧ್ಯಮದೊಂದಿಗೆ ವಾತಾವರಣ ಪರಸ್ಪರ ಕ್ರಿಯೆಯ ಅಧ್ಯಯನ ಎಕ್ಸೆಟ್ರಾ. ESA ಲಾಂಚ್ ಮಾಡಿದ್ದ ಮೊಟ್ಟ ಮೊದಲ ಮಾರ್ಸ್ ಮಿಷನ್ ಈ ಮಾರ್ಸ್ ಎಕ್ಸ್ಪ್ರೆಸ್. ಈಗ ಸದ್ಯಕ್ಕೆ ತೆಲುಗಿನಲ್ಲಿ ಇವರು ಒಂದು ಸೆನ್ಸೇಷನ್. ಯಾಕಂದ್ರೆ ಇವರು ಇವರ ವಿಭಿನ್ನ ಶೈಲಿಯ ಯೂಟ್ಯೂಬ್ ವಿಡಿಯೋಸ್ ಇಂದ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಮೊದಲಿಗೆ ಹ್ಯೂಮನ್ ಲೈಫ್ ಬಗ್ಗೆ ವಿಡಿಯೋ ಮಾಡ್ತಿದ್ದ ಇವರು ಈಗ ಸದ್ಯಕ್ಕೆ ಬಡವರಿಗೆ ನಿರ್ಗತಿಕರಿಗೆ ಸಹಾಯ ಮಾಡೋದು, ಸಬ್ಸ್ಕ್ರೈಬರ್ಗೆ ಕಾಂಪಿಟೇಷನ್ ಮಾಡೋದು, ಈ ರೀತಿಯ ತನ್ನದೇ ಯುನಿಕ್ ಸ್ಟೈಲ್ ಅಲ್ಲಿ ವಿಡಿಯೋಸ್ ಮಾಡ್ತಿದ್ದಾರೆ. ಅದರಲ್ಲೂ ಬಡವರಿಗೆ ಸಹಾಯ ಮಾಡೋ ಇವರ ವಿಡಿಯೋಸ್ ಸಿಕ್ಕಾಪಟ್ಟೆ ಟ್ರೆಂಡ್ ಆಯಿತು. ಇವರ ಹೆಸರು ಹರ್ಷ ಸಾಯಿ. ಸೊ ಇವರು ಒಂದು ವಿಡಿಯೋ ಹಾಕಿದ್ರೆ ಅದು ಖಂಡಿತ ಯೂಟ್ಯೂಬ್ ಅಲ್ಲಿ ಟ್ರೆಂಡಿಂಗ್ ಬರುತ್ತೆ. ಯಾಕಂದ್ರೆ ಅವರ ಪ್ರತಿ ವಿಡಿಯೋಸ್ ಗೆ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಬರುತ್ತೆ. ಸೊ ಇವರ ರೇಸ್ ಗೆ ಇವರೇ ಸಾಟಿ. ಆದ್ರೆ ಇಲ್ಲಿ ಫ್ಯಾಕ್ಟ್ ಏನ್ ಗೊತ್ತಾ? ಈ ಹರ್ಷ ಸಾಯಿ ಹ್ಯುಂಡೈ ರೆಟಾ 20 lakh ಕಾರನ್ನು ಕೇವಲ 5 rupees ಆಯಿನ್ ಮೂಲಕ ಪರ್ಚೇಸ್ ಮಾಡಿ ಯಾರು ಮಾಡದ ವಿಚಿತ್ರ ಕೆಲಸ ಮಾಡಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ರು. ಇವರ ಪ್ರಕಾರ ಯಾರೇನ್ ಆಗಲ್ಲ ಅಂತಾರೋ ಅದನ್ನ ಮಾಡೋದೇ ಇವರ ಕೆಲಸ. ನಿಮ್ಮಲ್ಲಿ ಯಾರಾದ್ರೂ ಇವರನ್ನು ಫಾಲೋ ಮಾಡ್ತಿದ್ರೆ ಕಾಮೆಂಟ್ ಮಾಡಿ. ಅಮೆರಿಕಾದ ಕೂಡಲೇ ಎಲ್ಲರಿಗೂ ನೆನಪಾಗೋದು ಅವರ ರಿಚ್ನೆಸ್. ಅಂದ್ರೆ ಅಲ್ಲಿನ ಜನರ ಆದಾಯ ನಮ್ಗಿಂತ ಸಿಕ್ಕಾಪಟ್ಟೆ ಜಾಸ್ತಿ. ಆದ್ರೂ ಅಲ್ಲಿ ಯಾಕೆ ಜನ ಅಟ್ಟಿಗೆಯಲ್ಲಿ ಮನೆ ಕಟ್ಟಿರ್ತಾರೆ ಗೊತ್ತಾ? ಅಲ್ಲಿನ ಸಿಟಿ ಏರಿಯಾ ಬಿಟ್ರೆ ಬೇರೆ ಎಲ್ಲಾ ಕಡೆ ಬರೀ ಅಟ್ಟಿಗೆ ಮನೆಗಳೇ ಇರುತ್ತೆ. ನೀವು ಇದನ್ನ ಅಮೆರಿಕನ್ ಟಿವಿ ಶೋಸ್ ಅಲ್ಲಿ ನೋಡಿರ್ಬೋದು. ಅಲ್ಲಿನ ಜನ ಯಾಕೆ ಅಟ್ಟಿಗೆ ಮನೆಯಲ್ಲಿ ವಾಸಿಸ್ತಾರೆ ಗೊತ್ತಾ? ಸಿಮೆಂಟ್ ಅಲ್ಲಿ ಮನೆ ಕಟ್ಟುವಷ್ಟು ಅವರ ಹತ್ರ ದುಡ್ಡಿಲ್ವಾ ಅಂತ ಯೋಚನೆ ಮಾಡಬೇಡಿ. ಇದಕ್ಕೆ ಕಾರಣ ಅವರ ಇತಿಹಾಸ. 16th-17th ತುಂಬಾ ಜನ ಯುರೋಪ್ ನಿಂದ ನಾರ್ತ್ ಅಮೆರಿಕಾಗೆ ವಲಸೆ ಬರ್ತಾರೆ. ಆ ರೀತಿ ವಲಸೆ ಬಂದಾಗ ಅವರಿಗೆ ಬೇಗ ಮನೆ ಬೇಕಿತ್ತು. ಸೊ ಇಟ್ಟಿಗೆ ಮತ್ತು ಸಿಮೆಂಟ್ ಅಲ್ಲಿಂದ ಮನೆ ಕಟ್ಟೋಕೆ ತುಂಬಾ ದುಬಾರಿ ಆಗುತ್ತೆ ಮತ್ತು ಲೇಟ್ ಕೂಡ ಆಗುತ್ತೆ. ಹಾಗೂ ಆಗಲೇ ಬಂದ ಅವರಿಗೆ ಇಟ್ಟಿಗೆ ಅಲ್ಲೂ ಸಿಗೋದು ತುಂಬಾ ಅಷ್ಟ. ಆದ್ದರಿಂದ ಅಲ್ಲಿ ಆಡು ಜಾಸ್ತಿ ಇರೋ ಕಾರಣ ಅಟ್ಟಿಗೆಯಿಂದ ಮನೆ ಕಟ್ಟೋಕೆ ಪ್ರಾರಂಭ ಮಾಡ್ತಾರೆ. ಆ ರೀತಿ ಅಲ್ಲಿ ಅಟ್ಟಿಗೆಯಿಂದ ಮನೆ ಕಟ್ಟೋದು ತುಂಬಾ ಕಾಮನ್ ಆಯ್ತು ಮತ್ತು 100+ years ಆ ಪದ್ಧತಿ ಚಾಲ್ತಿಯಲ್ಲಿದೆ. ಆದ್ರೂ ಈಗಲೂ ಅಟ್ಟಿಗೆಯಿಂದ ಮನೆ ಕಟ್ಟೋಕೆ ಕಾರಣ ಅಲ್ಲಿನ ಜನರು ಯಾವಾಗ್ಲೂ ಒಂದೇ ಕಡೆ ಇರಲ್ಲ, ಆದಷ್ಟು ಬೇಗ ಬೇರೆ ಕಡೆ ಶಿಫ್ಟ್ ಆಗ್ತಾನೆ ಇರ್ತಾರೆ. ಆ ರೀತಿ ಶಿಫ್ಟ್ ಆಗುವಾಗ ಸಿಮೆಂಟ್ ಅಲ್ಲಿ ಮನೆ ಕಟ್ಟಿದ್ರೆ ಅದು ಸುಮ್ನೆ ವೇಸ್ಟ್ ಆಗುತ್ತೆ. ಕಟ್ಟಿಗೆಯಲ್ಲಿ ಮನೆ ಕಟ್ಟಿದ್ರೆ ಅದನ್ನ ಇತ್ತು ಬೇರೆ ಕಡೆ ಆರಾಮಾಗಿ ಜೋಡಿಸಬಹುದು. ಕಾಂಕ್ರೀಟ್ ಮನೆಗಿಂತ ಅಟ್ಟಿಗೆ ಮನೆ ತುಂಬಾ ಚೀಪ್ ಅಂಡ್ ಬೆಸ್ಟ್. ಇಂಡಿಯಾದಲ್ಲಿ ಅಟ್ಟಿಗೆಯಲ್ಲಿ ಮನೆ ಕಟ್ಟಿದ್ರೆ ಅವರು ಬಡವರೇನೋ ಅಂತ ಅಂದುಕೊಳ್ತಾರೆ. ಅಟ್ಲೀಸ್ಟ್ ಅಟ್ಟೋರಿಗೆ ಆ ರೀತಿ ಫೀಲ್ ಬರುತ್ತೆ. ಆದ್ರೆ ಅಮೆರಿಕಾದಲ್ಲಿ ಇದು ಫ್ಯಾಷನ್. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಅಂಟಾರ್ಟಿಕಾದಲ್ಲಿ ಮನುಷ್ಯರ ವಾಸ ತುಂಬಾ ಕಡಿಮೆ ಇರೋ ಕಾರಣ ಅಲ್ಲಿ ಕೇವಲ 2 ATM ಮಷಿನ್ ಮಾತ್ರ ಇವೆ. ಅಂಡ್ ದಟ್ಸ್ ಅಮೇಝಿಂಗ್.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಓಕೆ, ಥ್ಯಾಂಕ್ ಯು ಫಾರ್ ವಾಚಿಂಗ್.